ಜರ್ಮನಿಯ ಕಪ್ಪು ಕಾಡಿನಲ್ಲಿ ಹುಟ್ಟಿ ಕಪ್ಪು ಸಮುದ್ರವನ್ನು ಸೇರುವ ಅತಿ ಹೆಚ್ಚು ದೇಶಗಳಲ್ಲಿ ಹರಿಯುವ ನದಿಯಾಗಿದೆ ಡ್ಯಾನುಬ್ ನದಿ. ಭಾರೀ ವೋಲ್ಗಾ ನದಿಯ ಬಳಿಕ ಯುರೋಪಿನ ಅತಿ ಉದ್ದದ ನದಿ ಡ್ಯಾನುಬ್. ಇದು 2860 ಕಿಲೋಮೀಟರ್ ಉದ್ದವಿದೆ. ಇಡೀ ಜಗತ್ತಿನಲ್ಲಿ ಇಷ್ಟು ದೇಶಗಳಲ್ಲಿ ಹರಿಯುವ ಅಷ್ಟು ದೇಶಗಳಿಗೆ ಗಡಿಯಾಗಿರುವ ನದಿ ಬೇರೆ ಇಲ್ಲ. ಡ್ಯಾನುಬ್ ನದಿ ಹರಿಯುವ ದೇಶಗಳೆಂದರೆ ಕ್ರಮವಾಗಿ ಜರ್ಮನಿ, ಆಸ್ಟ್ರಿಯಾ, ಸ್ಲೋವಾಕಿಯಾ, ಹಂಗೇರಿ, ಕ್ರೊಯೇಷಿಯಾ, ಸೆರ್ಬಿಯಾ, ಬಲ್ಗೇರಿಯಾ, ರೊಮಾನಿಯಾ, ಮಾಲ್ಡೋವಿಯಾ, ಉಕ್ರೇನ್ ಆ ದೇಶಗಳಾಗಿದೆ. ಜರ್ಮನಿಯ ಬ್ಲ್ಯಾಕ್ ಫಾರೆಸ್ಟ್ನಲ್ಲಿ ಹುಟ್ಟಿ ಉಕ್ರೇನ್ ಬಳಿ ಬ್ಲ್ಯಾಕ್ ಸಿ ಸೇರುತ್ತದೆ ಈ ನದಿ. ಬ್ಯೂರೋ ರಿಪೋರ್ಟ್, V4 ನ್ಯೂಸ್, ಬರ್ಲಿನ್. ಯಾವ ಲೇಟ್ ಆಗಿ పోయి ఈ ఫర్నిచర్ ఇంక మస్తు ఇష్టాన్ని ఇల్లడి పోతాం పోయి బాబా లేన మస్తు ಖುಷಿ ಅಪ್ಪುಂಡು ಬಾಬಾ ಕುಲ್ಲರ್ಲೆ ಬುಡ್ಸೋದಿಚ್ಚಿಗೆ ಅಂದ್ ಕೈತಲ್ ಇಲ್ಲಡ್ ಮಾತಾಡಲು ವೀಕಿದೆ ಫರ್ನಿಚರ್ ಉಂಡು ಈರಿಂಗ್ ದಾಲ್ ತೆತ್ಕೋರ್ಪಿ ನೆಂಜಿ ಪೋಲೇರು ಬೇಬಿ